ಹಾಯ್ ಫ್ರೆಂಡ್ಸ್, ನಾನಿವತ್ತು ಮಾಡಿ ತೋರಿಸ್ತಾ ಇರೋದು ಚಿಪ್ಸ್ ಚುರ್ಮರಿ ಚಾಟ್ಸ್. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಚಿಪ್ಸು, ಚುರ್ಮರಿ, ಬೋಟೆ, ಸೇವು, ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ಟೊಮೆಟೊ, ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ನಿಂಬೆ ರಸ, ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಚಾಟ್ ಮಸಾಲ, ಹುರಿದಿರುವಂಥ ಕಡಲೆಬೀಜ, ಸ್ವಲ್ಪ ಎಣ್ಣೆ, ಡ್ರೈ ಮ್ಯಾಂಗೋ ಪೌಡರ್, ಮೆಂತ್ಯ ಹಿಟ್ಟು, ನಂತರ ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಅರಿಶಿಣ ಪುಡಿ. ಇವಾಗ ಇದನ್ನ ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ 1-2 ಕಪ್ ಆಗುವಷ್ಟು ಚುರ್ಮರಿ ಹಾಕೊಳ್ಳೋಣ. ನಂತರ ಎಣ್ಣೆನ ನೋಡ್ಕೊಂಡು ಹಾಕೋಬೇಕು. ಚುರ್ಮರಿಗೆ ಜಾಸ್ತಿ ಎಣ್ಣೆ ಹಿಡಿಯಲ್ಲ. ಇದರಲ್ಲಿರೋ ಒಂದು ವಿಶೇಷ ಅಂದರೆ ಇದರಲ್ಲಿ ನಾವು ಗ್ಯಾಸ್ ಬಳಸದೇನೆ ಮಾಡ್ತಾ ಇರೋದು. ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು, ನಂತರ ಅರಿಶಿನ ಪುಡಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅಚ್ಚ ಖಾರದ ಪುಡಿ 1-2 ಸ್ಪೂನು, ಸ್ವಲ್ಪ ಮೆಂತ್ಯ ಹಿಟ್ಟು, ಒಂದು ಅರ್ಧ ಟೀ ಸ್ಪೂನ್ ಆದರೆ ಸಾಕು, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಡ್ರೈ ಮ್ಯಾಂಗೋ ಪೌಡರ್, ಸ್ವಲ್ಪ ಕಡಲೆಬೀಜ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಇದನ್ನ ಕೈಯಲ್ಲೇ ಕೈಯಾಡಿಸ್ಬೇಕು. ಇದನ್ನು ಅಂದರೆ ಎಲ್ಲ ಕಡೆ ಚೆನ್ನಾಗಿ ಚುರುಮರಿ ಹೊಂದ್ಕೊಳ್ಳುತ್ತೆ. ಸ್ಪೂನೆಲ್ಲ ಆದರೆ ಒಂದು ಕಡೆ ಹೊಂದ್ಕೊಳ್ಳುತ್ತೆ, ಒಂದು ಕಡೆ ಹೊಂದ್ಕೊಳ್ಳೋದಿಲ್ಲ. ಈಗ ಈ ಥರ ಆಗಬೇಕು ಚುರುಮರಿನ. ಇಷ್ಟಾದಮೇಲೆ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ಹಾಕೊಳ್ಳೋಣ. ಅದೇ ಥರ ಟೊಮೆಟೊ ಲಾಸ್ಟಲ್ಲಿ ಹಾಕೊಳ್ಳೋಣ. ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಹುರಿದಿರೋ ಕಡಲೆಬೀಜ ಹಾಕ್ತಾಯಿದ್ದೀನಿ. ಆಮೇಲೆ ಮೇನ್ ಇಂಗ್ರೀಡಿಯೆಂಟ್ಸು ಚಿಪ್ಸು. ಇದನ್ನು ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ನಂತರ ಬೋಟಿ ಹಾಕ್ತಾಯಿದ್ದೀನಿ. ನಂತರ ಸೇವ್ ಹಾಕ್ತಾಯಿದ್ದೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನಂತರ ಸ್ವಲ್ಪ ನಿಂಬೆ ರಸ ಹಾಕ್ತಾಯಿದ್ದೀನಿ, ಲೆಮನ್ ಜ್ಯೂಸು. ಒಂದು ಚಿಟಿಕೆ ಸಕ್ಕರೆ, ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ಹೊತ್ತರೆ ಸಾಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಮತ್ತೆ ನಂತರ ಟೊಮೆಟೊ ಹಾಕ್ತಾಯಿದ್ದೀನಿ.
ಟೊಮೆಟೊ ಹಾಕಿದ ತಕ್ಷಣ ಗರಂ ಮಸಾಲ ಹಾಕಬೇಕು. ಒಂದು ಅರ್ಧ ಟೀ ಸ್ಪೂನ್ ಆದರೆ ಸಾಕು. ನಂತರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಸರ್ವಿಂಗ್ ಬೌಲಲ್ಲಿ ಸರ್ವ್ ಮಾಡಬೇಕು. ದೆನ್ ಚಿಪ್ಸ್ ಚುರ್ಮರಿ ಚಾಟ್ಸ್ ಸವಿಯಲು ಸಿದ್ಧ.